ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನ ಆನಂದಿಸಿ. ಆ ರಾಜಿ ರಾಧನ್ ಪರ ಪ್ರಚಾರ ಮಾಡಿ ಊರ್ ಜನನ್ ತಲೆ ಕೆಡಿಸೋರೆ ಕಣವಿ. ನಾವು ಯಾವುದೇ ಕಾರಣಕ್ಕೂ ಸೋಲ್ಬಾರ್ದು. ಅವ್ವ ರಾಜಿನ ಜುಟ್ಟು ಹಿಡಿದು ಆಚೆ ಹಾಕಿದ್ಲು ಅಂತ ಈಗ ನೇರವಾಗಿ ರಾಧನ್ ಸಪೋರ್ಟ್ ಮಾಡ್ತಿದ್ದಾಳೆ. ರಾಜಿ ಯಾವತ್ತಿದ್ರು ರಾಧನ್ ತರನೇ ವಿಷಕಾರೋ ಹಾವು ಸುಮ. ಹಾವು ಒಂದಾಗಿ ಊರಿಗೆ ವಿಷ ಹರಡ್ಸೋಕ್ ನೋಡ್ತಿದ್ದಾರೆ ನೋಡಿ. ಯಾವುದೇ ಕಾರಣಕ್ಕೂ ಅದಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು. ಬಂಗಾರಮ್ಮನವ್ರ ಕುರ್ಚಿ ಅಂದ್ರೆ ಅದ್ ಯಾವ ಕುರ್ಚಿ ಇದ್ದಂಗೆ, ಅದ್ರಲ್ಲಿ ಗತ್ತು ಘನತೆ ಇರೋರು ಕೂರ್ಬೇಕು ಹೊರ್ತು ಆ ನರಿ ರಾಧ ಅಂತವ್ರು ಅಲ್ಲ. ಅಕ್ಕ, ಅವರೇ ಪ್ರಚಾರ ಶುರು ಮಾಡಿದ್ದಾರೆ ಅಂದ್ರೆ ನಾವು ಮಾಡ್ಲೇಬೇಕು. ಸ್ನೇಹಕ್ಕ, ತಲೆ ಮೇಲೆ ತಲೆ ಬೀಳಿ, ನೀನೇ ಗೆಲ್ಬೇಕು. ನನ್ನಿಂದ ನಿಜವಾಗ್ಲೂ ಇಷ್ಟು ದೊಡ್ಡ ಜವಾಬ್ದಾರಿನ ನಿಭಾಯಿಸಕ್ಕಾಗುತ್ತೋ ಸುಮಾ? ಇದೇನವಿ ಹಿಂಗೆ ಹೇಳ್ತಿದ್ಯಾ? ಕಂಟಿಯವ್ರಾಗ್ಲೇ ನಿನ್ನ ಹೆಸರು ಚುನಾವಣೆ ಕೊಟ್ಟಾಗದೆ. ಯಾವುದೇ ಸುಳಿವಿಲ್ದೆ ನನ್ನ ಕಂಟಿಯವ್ರು ಎಲೆಕ್ಷನ್ ನಿಲ್ಲಿಸ್ಬಿಟ್ಟಿದ್ದಾರೆ. ಈ ಎಲೆಕ್ಷನ್ ಹತ್ರ ಬರ್ತಿದ್ದಾಗೇನೆ ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ ಅಕ್ಕ. ಅಕ್ಕ, ಬಾಬಂಗೆ ನಿನ್ ಮೇಲೆ ನಂಬಿಕೆ ಇರೋದಕ್ಕೆ ಅವ್ರು ನಿನ್ನ ಎಲೆಕ್ಷನ್ ಅಲ್ಲಿ ನಿಲ್ಸಿದ್ದು. ನಿನ್ ಯಾಕೆ ನಂಬಿಕೆ ಅನ್ನೋದಕ್ಕಿಂತ ಬಂಗಾರತ್ತೆ ಹೆಸರಿಗಿರೋ ನಂಬಿಕೆ ಕಣವಿ. ಊರ್ ಜನ ರಾಜಿ ಮಾತ್ಗೆ ಬೆಲೆ ಕೊಡಕ್ಕಿಲ್ಲ. ಗೆಲ್ವು ನಿಂದೆ. ಅಕ್ಕ, ನಿನ್ ಹೊಟ್ಟೆಲಿ ಬಂಗಾರತ್ತೆ ಇದ್ದಾರೆ, ಜೊತೆಲಿ ಅವ್ವ ಇದ್ದಾಳೆ. ಇದಕ್ಕಿಂತ ಶಕ್ತಿ ಬೇಕಾ ನಿನ್ಗೆ? ಎರಡು ಹುಲಿಗಳು ನಮ್ ಜೊತೆ ಇರ್ಬೇಕಾದ್ರೆ ಸೋಲೋ ಮಾತೇ ಇಲ್ಲ ಕಣವಿ. ನಮ್ಮ ಅವ್ವನೇ ನಮಗ್ ಶಕ್ತಿ. ಅವಳು ಒಂದ್ ಮಾತು ಹೇಳಿದ್ರೆ ಸಾಕು, ಇಡೀ ಊರ್ ಜನ ನಿನಗೆ ಓಟ್ ಹಾಕ್ತಾರೆ. ನನಗೆ ಯಾಕೋ ಅಕ್ಕ, ಅದು ಇದು ಅಂತ ರಾಗ ಎಳಿಬೇಡ. ಹಿಂದೆ ಮನ್ಸಲ್ಲಿ ಮುನ್ನುಗ್ಗು, ಜಯ ನಿಂದೆ. ನೋಡು ಸ್ನೇಹ, ಈ ಎಲೆಕ್ಷನ್ನಾಗೆ ಕಂಟಿಯವ್ರ ಮರ್ವಾದಿ ಐತೆ. ಬಂಗಾರತೆ ಹೆಸರಲ್ಲಿರೋ ತಾಕತ್ತಿನ ಪ್ರಶ್ನೆ ಐತೆ. ನಮ್ ಎಲ್ರೂ ನಂಬಿಕೆ ಐತೆ. ಯಾವುದೇ ಕಾರಣಕ್ಕೂ ಇದ್ಯಾವ್ದಕ್ಕೂ ಮೋಸ ಆಗ್ಬಾರ್ದು ಕಣವಿ. ನನಗೋಸ್ಕರ ಅಲ್ದೇ ಹೋದ್ರು ನಿಮಗೋಸ್ಕರನಾದ್ರು ನನ್ನ ಶಕ್ತಿ ಮೀರಿ ಹೋರಾಡ್ತೀನಕ್ಕ. ಅಕ್ಕ, ನೀನ್ ಹೋರಾಡೋದೇ ಬೇಡ. ನಾಳೆ ಜನರನ್ನ ಉದ್ದೇಶಿಸಿ ಒಂದ್ 4 ಪವರ್ಫುಲ್ ಆಗಿ ಮಾತಾಡು. ಸೀಟು ನಿಂದೆ, ಮತನೂ ನಿಂದೆ. ನಾಳೆಯಿಂದನೇ ಪ್ರಚಾರ ಶುರು ಕಣವಿ. ಬೇಕೇ ಬೇಕು, ಗೆಲುವು ಬೇಕು. ನಿಮ್ಮ ಮತ ಯಾರಿಗೆ? ಬಂಗಾರಮ್ಮ ಅವ್ರ ಸೊಸೆ ಸ್ನೇಹಂಗೆ. ನಿಮ್ಮ ಮತ ಯಾರಿಗೆ? ಬಂಗಾರಮ್ಮ ಅವ್ರ ಸೊಸೆ ಸ್ನೇಹಂಗೆ. ನಂಜವ್ವ, ಈ ದೆವ್ವ ಇಲ್ಲೇ ಅವಳಲ್ಲ. ಅಪ್ಪ, ನನ್ಗೆ ಈಗ ಸಮಾಧಾನ ಆಯ್ತು ಕಣ್ಲ. ಆ ಬುರುಡೆ ರಾಜಿ ಬಾಯಿ ಬಂದಂಗಿಲ್ಲ ಅಂದ್ಬಿಟ್ಲು. ಏಯ್, ಮಮ್ಮಿ ಮಾತು ಕೇಳ್ಕೊಂಡು ದಿಗಿಲ್ ಬಿದ್ದಿದ್ಯಲ್ಲ, ನಿಂಗೆ ನಾನು ಏನು ಹೇಳಲಿ? ಈ ಕಳ್ಳಿ ಸುಳ್ಳಿನ ನಂಬಕ್ಕಾಗಕ್ಕಿಲ್ಲ ಕಣ್ಲ. ಒಂದ್ ವೇಳೆ ತಪ್ಪಿಸ್ಕೊಂಡ್ಬಿಡ್ಬೋದು ಅಂತ ಹೆದರಿಕೆ ಆಗಿತ್ತು ನನಗೆ. ಲೇ ನಂಜಮ್ಮ, ನೀನ್ ಎಂತ ತಾಟ್ಗಿತ್ತಿ ಅಂತ ನನಗೆ ಗೊತ್ತಿತ್ತು ಕಣೆ. ಅದಕ್ಕೆ ನಿನಗೆ ಬೆವ್ರು ಕಿತ್ಕೊಳ್ಳೋ ಹಂಗೆ ಬುರುಡೆ ಬಿಟ್ಟಿದ್ದು. ನೋಡಿ,
ದಯವಿಟ್ಟು ನನ್ನ ಇಲ್ಲಿಂದ ಬಿಟ್ಬಿಡಿ. ಬೇಕಿದ್ರೆ ಎಲೆಕ್ಷನ್ ಇಂದ ನನ್ನ ಹೆಸರನ್ನ ತಗೊಂಡ್ಬಿಡ್ತೀನಿ. ಓ ಮಾವ ಇವಳು ನಮ್ಮನ್ನ ಯಾಮರ್ಸಕ್ಕೆ ಹಿಂಗೆ ಹೇಳ್ತಾವಳೆ. ಇಲ್ಲ ಇಲ್ಲ, ಪ್ರಾಮಿಸ್. ಬೇಕಿದ್ರೆ ಕಟ್ಬಿಚ್ಚಿ, ನಿಮ್ಗೆ ಗೊತ್ತಾಗುತ್ತೆ ನಾನು ಹೇಳ್ತಿರೋದು ಸುಳ್ಳ ನಿಜಾನ ಅಂತ. ದಿಟ್ವಾಗ್ಲು ಹೆಸರು ವಾಪಸ್ ತಗೋತೀಯಾ? ನಿಜವಾಗ್ಲೂ ಕಾಳಿ, ಪ್ಲೀಸ್ ನನ್ನನ್ನು ಬಿಟ್ಬಿಡು. ಹಾ ಸರಿ. ನಂಜವ್ವ ಪಾಪ ಹೆಸರು ವಾಪಸ್ ತಗೋತೀನಿ ಅಂತ ಹೇಳ್ತಾವಳೆ. ಕಟ್ ಬಿಚ್ಬಿಡಮ್ಮ. ಹಾ ಬಿಚ್ಬಿಡಮ್ಮ. ತಲೆ ಕೆಟ್ಟಿದೇನಲ್ಲ, ಬಿಡು, ಬಿಚ್ಬಿಡ ಕಣ್ಲ. ಸುಮ್ಕೆ ನಂಜವ್ವ. ಬೇಡ ಮಾವ, ಬಿಚ್ಬೇಡ. ಕೋಳಿ ಬೇಡ ಕಣ್ಲ. ಕಾಳಿ, ನೀನ್ ಹಗ್ಗ ಬಿಚ್ಚು ಕಾಳಿ. ಹಾ ಓ ಏಯ್, ನೀನು ಹೇಳಿದ ತಕ್ಷಣ ನಂಬಿ ಗಂಡು ಬಿಚ್ಚೋದಕ್ಕೆ ನಾನೇ ನಿನ್ನ ಕಣ್ಣು ಕುರಿ ಕಣ್ಣಂಗೆ ಕಾಣ್ತಿದ್ದೀನ? ಏನೋ ಕನಿಕರ ತೋರಿಸಿ ಊಟ ಕೊಡ್ತೀವಿ. ಜಾಸ್ತಿ ನಾಕ್ರ ಮಾಡ್ದೆ ಅಂದ್ಕೋ, ಎಲ್ಲನೂ ಕಟ್ಟು. ಮಾವ ನೀನ್ ಮಾಡಿದ್ ನೋಡಿ ನಾ ಎಲ್ಲೋ ಗಂಟು ಬಿಚ್ಬಿಡ್ತೀಯ ಅಂತ ದಿಗಿಲ್ ಬಿದ್ಬಿಟ್ಟಿದ್ದೆ. ಮತ್ತೆ ಇವಳು ನಮ್ಗೆ ಎಷ್ಟೆಲ್ಲ ಚಮ ಕೊಟ್ಟವಳೆ, ಎಲ್ಲನೂ ವಾಪಸ್ ಕೊಡೋದು ಬೇಡವೆ? ಲೇ ಕಾಳಿ, ನಾನು ಇಲ್ಲಿಂದ ಆಚೆ ಹೋಗ್ಲಿ, ನಿನಗೆ ತಟ್ಟೆ ಕೊಟ್ಟು ಭಿಕ್ಷೆ ಕೂರಿಸ್ಲಿಲ್ಲ, ನನ್ನ ಹೆಸರು ರಾಧಾನೇ ಅಲ್ಲ. ವಾ ತಗೊಳ್ಳ, ಏನು ಗುರಾಯಿಸ್ತಿದ್ಯಾ? ನಮ್ಮ ಸ್ನೇಹ ಗೆದ್ದು ಗದ್ಗೆ ಇರೋವರೆಗೂ ನಿನಗೆ ಇದೇ ಸೆರೆಮನೆ, ಇಲ್ಲೇ ಬಿದ್ದಿರಬೇಕು. ಮಂಜವ್ವ ನೋಡಿದಾಯ್ತಲ್ಲ, ನಡಿ ಹೋಗಮ್ಮ. ಅಯ್ಯೋ ಇರ್ಲ, ಹಂಗೆ ಬಿಟ್ಟು ಹೋಗ್ಬಿಟ್ರೆ ಕಾಲ್ಚ್ಕೊಂಡು ಹೊಂಟೋಯ್ತಾಳೆ ಅಟ್ಟೆ. ಹಗ್ಗ ಬಿಗಿ ಮಾಡು, ಲೂಸ್ ಆಗದೆ. ಲೇ ನೀನೇನ್ ಮಗ ನೋಡ್ತಿದ್ಯಾ? ಬಾಯಿಗೆ ಬಟ್ಟೆ ಕಟ್ಟು. ನಂಜಮ್ಮ, ನಡಿ ಹೋಗುಮ್ಮ, ಹೆಂಗ್ ಬಿಚ್ಕೊಂಡೋಯ್ತಾಳ ನೋಡುಮ್ಮ. ಪಾತಾಳ ಅಗ್ದಿ ಬಿಲ ಹುಡ್ಕೋ ಪಾತಕಿ ನಾನು, ನಂತವನೇ ಆಟ ಆಡ್ತೀಯಾ? ಲೇ, ಈ ರಾಜಿ ಏನು ಅಂತ ತೋರಿಸ್ತೀನಿ.